ಹಾಯ್ ಸ್ನೇಹಿತರೆ, ವೆಲ್ಕಮ್ ಟು ಕೃಷಿ ಪ್ರಗತಿ ಯೂಟ್ಯೂಬ್ ಆ್ಯಂಡ್ ಫೇಸ್ಬುಕ್ ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಅರ್ಜುನ್ 555 ಅನ್ನೋ ಒಂದು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟ್ರು ವಿತ್ 3 ಅಟ್ಯಾಚ್ಮೆಂಟ್ಗಳು ಜೊತೆ ಸೇರಿ ಈ ಒಂದು ಟ್ರ್ಯಾಕ್ಟರ್ ಮಾರಾಟಕ್ಕೆ ಬಂದಿದೆ. ಇದರ ಬಗ್ಗೆ ಪೂರ್ತಿ ಡೀಟೇಲ್ಸ್ ಕೊಡೋದ ಮುಂಚೆ ಯಾರು ಇದುವರೆಗೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿರೋ ಅಂಥವ್ರು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ಇನ್ನೂ ಹಲವಾರು ಟ್ರ್ಯಾಕ್ಟರ್ಗಳ ಮಾಹಿತಿಗಾಗಿ ನಮ್ಮ ಕೃಷಿ ಪ್ರಗತಿ ಫೇಸ್ಬುಕ್ ಪೇಜ್ನ ಲಿಂಕು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ ಸ್ನೇಹಿತರೆ. ಅಲ್ಲಿ ಕ್ಲಿಕ್ ಮಾಡೋ ಮೂಲಕ ಫೇಸ್ಬುಕ್ಕಲ್ಲಿ ಕೂಡ ನಮ್ಮ ಟ್ರ್ಯಾಕ್ಟರ್ನ ನೋಡ್ಬೋದು. ಇನ್ನು ಈ ಒಂದು ಟ್ರ್ಯಾಕ್ಟರ್ನ ಮಾಹಿತಿ ಬಂದರೆ ಸ್ನೇಹಿತರೆ, ಅರ್ಜುನ್ 555 55 HP ಗಾಡಿ ಸ್ನೇಹಿತರೆ. ಮಾಡಲ್ ಬಂದು 2019 ಮಾಡಲ್, 2019 ಮಾಡಲ್ ಸ್ನೇಹಿತರೆ. 3 ವರ್ಷದ ಗಾಡಿ. ಓನರ್ ಬಂದು ಫಸ್ಟ್ನೇ ಪಾರ್ಟಿ ಆಗಿರ್ತಾರೆ. ಇವಾಗ ನೀವು ತೊಗೊಳ್ಳೋರು ಸೆಕೆಂಡ್ ಪಾರ್ಟಿ ಸ್ನೇಹಿತರೆ ಈ ಒಂದು ಟ್ರ್ಯಾಕ್ಟರ್ಗೆ. ಟೈರ್ನ ಮಾಹಿತಿ ಬಂದರೆ ಸ್ನೇಹಿತರೆ 70%ವರೆಗೂ ತುಂಬ ಚೆನ್ನಾಗಿದೆ. ಬಟನ್ಸ್ ಆದರೆ ಗುಡ್ ಕಂಡೀಷನ್ ಇದೆ. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿರ್ತಕ್ಕಂಥ ಈ ಒಂದು ಟ್ರ್ಯಾಕ್ಟರ್ ಜೊತೆಗೆ ನೇಗಿಲು, ಮಡಿಕೆ, ರೂಟ್ರು, 1 ವರ್ಷದ ಹಳೆಯ ರೂಟ್ರು ಕೂಡ ಈ ಒಂದು ಟ್ರ್ಯಾಕ್ಟರ್ ಜೊತೆಗೆ ಸೇಲ್ ಮಾಡ್ತಾಯಿದ್ದಾರೆ. ನೇಗಿಲು, ಮಡಿಕೆ ಎರಡೂ ಹೊಸದೇ ಸ್ನೇಹಿತರೆ, ಇನ್ನೂ ಯೂಸೇ ಮಾಡಿಲ್ಲ, ಅಂಥದ್ದು ಹೊಸದು. ನೇಗಿಲು ಮತ್ತು ಮಡಿಕೆ, ರೂಟ್ರು 1 ಇಯರ್ ಓಲ್ಡ್ ಅಂತ ಹೇಳ್ತಾರೆ ಓನರ್ ಆದರೆ. ಇನ್ನು ಈ ಒಂದು ಟ್ರ್ಯಾಕ್ಟರ್ನ ರನ್ನಿಂಗ್ ಅವರ್ಸ್ ಬಂದು ಸ್ನೇಹಿತರೆ 2000 ಅವರ್ಸು ಟ್ರ್ಯಾಕ್ಟರ್ ರನ್ ಆಗಿದೆ ಸ್ನೇಹಿತರೆ. ತುಂಬ ಕಡಿಮೆ ರನ್ನಿಂಗ್ ಅವರ್ಸ್ ಅಂತಲೇ ಹೇಳ್ಬೋದು. 2000 ಅವರ್ಸು ಮಾತ್ರ ರನ್ ಆಗಿರೋದು. ಇಂಜಿನು ಆ್ಯಂಡ್ ಗೇರ್ ಬಾಕ್ಸ್ ಗುಡ್ ಕಂಡೀಷನ್ ಇದೆ. ಸೌಂಡ್ ಸಿಸ್ಟಮ್ ಕೂಡ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ವುಡ್ಡು, ಬಂಪರು, ಸೌಂಡ್ ಸಿಸ್ಟಮ್. ಗಾಡಿ ಮಾತ್ರ ಗಿಚ್ಚಾಗಿದೆ, ಸಖತ್ತಾಗಿದೆ ಗಾಡಿ ಮಾತ್ರ. ನೋಡಿಕೊಂಡು ಟ್ರ್ಯಾಕ್ಟರ್ನ ಲೊಕೇಶನ್ಗೆ ಹೋಗಿ ಟ್ರ್ಯಾಕ್ಟರ್ನ ಕಂಡೀಷನ್ ನೋಡಿ ಫೈನಲ್ ಪ್ರೈಸ್ನ ಮಾತಾಡ್ಕೊಳ್ಳಿ. ಲೊಕೇಶನ್ ಬಂದು ಸ್ನೇಹಿತರೆ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಕಪ್ರಟ್ಟಿ ಅನ್ನೋ ಒಂದು ಗ್ರಾಮದಲ್ಲಿದೆ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಕಪ್ರಟ್ಟಿ ಅನ್ನೋ ಒಂದು ಗ್ರಾಮ. ಈ ಒಂದು ಗ್ರಾಮದಲ್ಲಿ ಟ್ರ್ಯಾಕ್ಟರ್ ಮಾರಕ್ಕೆ ರೆಡಿ ಇದೆ. ಇನ್ನು ಈ ಒಂದು ಟ್ರ್ಯಾಕ್ಟರ್ನ ಬೆಲೆ ಬಂದು ಸ್ನೇಹಿತರೆ 9,60,000 ಹೇಳ್ತಿದ್ದಾರೆ. ಓನರ್ ಪ್ರೈಸ್ ಬಂದು 9,60,000 ಹೇಳ್ತಿದ್ದಾರೆ. ಇದೇ ಫೈನಲ್ ಅಲ್ಲ ಸರ್, ಇನ್ನೂ ಕಡಿಮೆ ಅಮೌಂಟ್ ಕೊಡ್ತೀವಿ ಲೊಕೇಶನ್ ಬಂದು ಟ್ರ್ಯಾಕ್ಟರ್ ನೋಡಿದ್ರೆ ಓನರ್ ಆದರೆ ಅಂತ ಹೇಳ್ತಿದ್ದಾರೆ. ಓನರು ನೋಡಿಕೊಂಡು ಮಾತಾಡ್ಕೊಳ್ಳಿ ಸ್ನೇಹಿತರೆ. ಓನರ್ ನಂಬರ್ನ ಟೈಟಲು ಹಾಗೂ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಡ್ತೇನೆ. ಅರ್ಜುನ್ 555 ಟ್ರ್ಯಾಕ್ಟರ್ ಅಂತೇಳಿ ಕೆಳಗಡೆ ಕಾಣಿಸ್ತೀನಿ ಹೇಳಿ. ಅದರಾದ ನಂತರ ಓನರ್ ನಂಬರ್ ಇರುತ್ತೆ. ಹಾಗೂ ಸೇಲ್ ಆದ ನಂತರ ಓನರ್ ನಂಬರ್ ತೆಗಿತೆ ಸ್ನೇಹಿತರೆ. ಅಲ್ಲಿ ನಂಬರ್ ಇಲ್ಲ ಅಂದರೆ ಸೇಲ್ ಆಗಿದೆ ಅಂತಲೇ ಅರ್ಥ ಈ ಒಂದು ಟ್ರ್ಯಾಕ್ಟ್ರು. ಹಾಗೂ ಈ ಒಂದು ವಿಡಿಯೋ, ಈ ಒಂದು ಟ್ರ್ಯಾಕ್ಟರ್ ನಿಮಗೆ ಎಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸು ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಯಾರಿಗಾರು ನಿಯರ್ ಬೈ ಇದ್ದವರು ಅರ್ಜುನ್ 555 ಟ್ರ್ಯಾಕ್ಟರ್ ಅವಶ್ಯಕತೆ ಇದ್ದರೆ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ. ನೀವು ಹೆಲ್ಪ್ ಮಾಡ್ದಂಗೂ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಇನ್ನೂ ಹಲವಾರು ಟ್ರ್ಯಾಕ್ಟರ್ಗಳ ಮಾಹಿತಿಯೊಂದಿಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಥ್ಯಾಂಕ್ ಯು ಫ್ರೆಂಡ್ಸ್, ಥ್ಯಾಂಕ್ ಯು ಫಾರ್ ವಾಚಿಂಗ್. ಬಾಯ್.